ನಮಸ್ಕಾರ ಕಿಸಾನ್ ವಾರ್ತೆ ಡಾಟ್ ಕಾಮ್ಗೆ ಸ್ವಾಗತ. ನಾನು ಸೌಭಾಗ್ಯ ಎಸ್ ಬೇಗಿಮಠ್. ರಕ್ತ ಕೊಟ್ಟೇವು, ನೀರು ಕೊಡಲಾರೆವು, ರಕ್ತ ಹರಿಸೇವು, ನೀರು ಹರಿಸಲಾರೆವು ಎಂದೆಲ್ಲ ವಾದ ವಿವಾದಗಳು ನಡೀತಾ ಇದೆ. ಇಂದು ನೀರಿಗಾಗಿ ಅಂತಾರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯುದ್ಧದಂತೆ ಹೋರಾಟ ನಡೆಸ್ತಾ ಇದ್ದಾರೆ. ಅನೇಕ ತಜ್ಞರ ಅನಿಸಿಕೆಯ ಪ್ರಕಾರ ಮೂರನೇ ಮಹಾಯುದ್ಧ ಏನಾದರೂ ಆದ್ರೆ ಅದು ನೀರಿಗಾಗಿಯೇ ಎಂದು ಅನೇಕರು ಅನಿಸಿಕೆಯನ್ನ ವ್ಯಕ್ತಪಡಿಸಿದ್ದಾರೆ. ನೀರು ಅಷ್ಟು ಅಮೂಲ್ಯವಾದದ್ದು. ಆದರೆ ಎಂತಹ ವಿಪರ್ಯಾಸ ನೋಡಿ, ಸುಲಭವಾಗಿ ದೊರೆಯುವಂತಹ ನೀರನ್ನು ನಾವು ಸರಿಯಾಗಿ ಉಪಯೋಗಿಸದೆ ಎಲ್ಲೋ ದೂರದ ಕಡೆ ಹರಿಯುತ್ತಿರುವ ನೀರಿಗಾಗಿ ಯುದ್ಧದಂತೆ ಹೋರಾಟ ಮಾಡ್ತಾ ಇದ್ದೇವೆ. ಆದ್ದರಿಂದ ಸನ್ಮಾನ್ಯ ದೇವರಾಜ್ ರೆಡ್ಡಿ ಅವರು ಮಳೆ ನೀರನ್ನು ಯಾವ ರೀತಿ ನಾವು ಸುಲಭವಾಗಿ ಅದರಿಂದ ಯಾವ ರೀತಿ ಉಪಯೋಗವನ್ನು ಪಡೆದುಕೊಳ್ಳಬಹುದು ಎನ್ನುವುದರ ಬಗ್ಗೆ ಮಳೆ ನೀರಿನ ಕೊಯ್ಲಿನ ಮೂಲಕ ಅನ್ಮೋಲ್ ಶಾಲೆಯಲ್ಲಿ ಪ್ರಾತ್ಯಕ್ಷಿಕವಾಗಿ ಉದಾಹರಣೆಯನ್ನ ನೀಡಿದ್ದಾರೆ. ಆ ಒಂದು ಸಮಗ್ರ ಚಿತ್ರಣವನ್ನ ನೋಡೋಣವೇ. Changes.
ಸರ್ ನಮಸ್ಕಾರ. ನಮಸ್ಕಾರ ಸರ್, ಕಿಸಾನ್ ವಾರ್ತೆ ಡಾಟ್ ಕಾಮ್ ತಮ್ಮ ಸ್ವಾಗತ. ಥ್ಯಾಂಕ್ ಯು ಸರ್. ಆ ಮೊನ್ನೆ ನಾವು ತೋಟದಲ್ಲಿ ತಗೊಂಡಿದ್ವಿ ಒಂದು ಜಮೀನಲ್ಲಿ, ಇದು ಒಂದು ಸಂಸ್ಥೆಯಲ್ಲಿ ತಗೊಂತ ಇದೀವಲ್ಲ, ಅದಕ್ಕೆ ಯಾವ್ದು ಇದು ಬರ್ತದೆ? ಇದು ಏನು ವ್ಯತ್ಯಾಸ ಅಂತಂದ್ರೆ, ನಾವು ಅನ್ಮೋಲ್ ಪಬ್ಲಿಕ್ ಶಾಲೆ, ಈ ಶಾಲೆಯ ಕಟ್ಟಡದ ಮೇಲ್ಛಾವಣಿ ಬೀಳ್ತಕ್ಕಂಥ ಮಳೆ ನೀರನ್ನು ಅಷ್ಟು ಬೃಹತ್ 5 ಇಂಚು ಡಯಾಮೀಟರ್ ಪೈಪಲ್ಲಿ ತಂದು ಸೀದಾ ನೀರನ್ನು ತಗೊಂಡೋಗಿ ಬೋರ್ವೆಲ್ ಹತ್ರ ರೀಚಾರ್ಜ್ ಇಂಗುಗುಂಡಿ ಅಂತ ಮಾಡಿದ್ದೇವೆ. ಬೋರ್ವೆಲ್ ರೀಚಾರ್ಜ್ ಪಿಟ್ ಅಂತ ಹೇಳ್ತೇವೆ. ಈ ತಾಂತ್ರಿಕತೆ ನಿಮಗೆಲ್ಲ ಗೊತ್ತಿದೆ. ಇದೊಂದು ಬೋರ್ವೆಲ್ ಸುತ್ತಲೂ ಒಂದು 3 ಮೀಟರ್ ಉದ್ದ, 3 ಮೀಟರ್ ಅಗಲ, 3 ಮೀಟರ್ ಆಳದ ಇಂಗುಗುಂಡಿಯನ್ನು ಮಾಡಿ ಅದಕ್ಕೆಲ್ಲ ಕೇಸಿಂಗ್ ಪೇಪ್ಗೆಲ್ಲ ರಂಧ್ರಗಳು ಮಾಡಿ ಅದಕ್ಕೆಲ್ಲ ಶೋಧಕಗಳು ಹಾಕಿ ದಪ್ಪಕಲ್ಲು, ದಪ್ಪ ಜಲ್ಲಿ, ಸಣ್ಣ ಜಲ್ಲಿ, ಇದ್ದಿಲು, ಈ ಥರ ಲೇಯರ್ಸ್ ಹಾಕಿ ಸುತ್ತಲೂ ಒಂದು ಪ್ಯಾರಾಪಿಟ್ ವಾಲ್ ಕಟ್ಟಿ ಎಲ್ಲ ಮೇಲ್ಛಾವಣೆ ನೀರನ್ನು ತಗೊಂಡೋಗಿ ಆ ಬೋರ್ವೆಲ್ಗೆ ನೀರಿಸ್ತಕ್ಕಂಥ ಒಂದು ವಿಧಾನ. ಈ ವಿಧಾನದಿಂದ ಈ ಭಾಗದಲ್ಲಿ ಈ ಬೋರ್ವೆಲ್ ನಾವು ಮರುಪೂರ್ಣ ಮಾಡಲಿಕ್ಕಿಂತ ಮೊದಲು 512 ppm ಇತ್ತು ನೀರಿನಲ್ಲಿರ್ತಕ್ಕಂಥ ಗಡಸು ನೀರಿನ ಅಂಶಗಳು. ಇವತ್ತು ಒಂದು ಮಳೆಯಿಂದ ಈ ನೀರು ಏಕದಮ್ 460 ppm ಆಗಿದೆ. ಅಂದರೆ ಅಷ್ಟು ಗಡಸು ನೀರು ಸಿಹಿ ನೀರಾಗ್ತಕ್ಕಂಥ ಬಂದಿದೆ. ಯಾಕಂದರೆ ಮೊನ್ನೆ ಬಿದ್ದಂಥದ್ದು ಕೇವಲ ಒಂದು 30 mm ಮಳೆ, ಅಷ್ಟು ಅಲ್ಪ ಮಳೆ ಒಳಗೆ ನಮ್ಮ ಗಡಸು ನೀರಿನ ಅಂಶ ಅಷ್ಟು ಕಡಿಮೆ ಆಗಿದೆ ಅಂತಂದರೆ ಪ್ರತಿಯೊಬ್ಬ ರೈತರು, ಪ್ರತಿಯೊಬ್ಬ ಕಟ್ಟಡದ ಮಾಲೀಕರು ಈ ಒಂದು ವಿಧಾನದಲ್ಲಿ ಬೋರ್ವೆಲ್ ರೀಚಾರ್ಜ್ ಮರುಪೂರ್ಣ ಮಾಡ್ತಕ್ಕಂಥ ಒಂದು ತಾಂತ್ರಿಕತೆಯಿಂದ ಗಡಸು ನೀರನ್ನ ಸಿಹಿ ನೀರು ಮಾಡ್ತಕ್ಕಂಥ ಒಂದು ಸರಳವಾದಂಥ ಒಂದು ತಾಂತ್ರಿಕ ವಿಧಾನ ಅಂತ ಹೇಳ್ಬೋದು. ಹೇಳಮ್ಮ, ನಿನ್ನ ಪರಿಚಯ ಹೇಳು. ನನ್ನ ಹೆಸರು ಸ್ಫೂರ್ತಿ, ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಾವು ಮಳೆ ನೀರು ಕೊಯ್ಲಿನಿಂದ ಕೊಳವೆ ಬಾವಿ ಜಲ ಮರುಪೂರ್ಣ ಎಂಬ ವಿಷಯನ ಜಿಲ್ಲಾ ಮಟ್ಟದ ಚಿಲ್ಡ್ರನ್ ಸೈನ್ಸ್ ಕಾಂಗ್ರೆಸ್ಗೆ ಪ್ರದರ್ಶನ ಮಾಡ್ತಿದ್ದೀವಿ. ಈ ಒಂದು ಯೋಜನೆಯನ್ನು ನಮ್ಮ ಶಾಲೆಯಲ್ಲೂ ನಾವು ಅಳವಡಿಸ್ಕೊಂಡಿದ್ದೀವಿ, ಹಾಗೂ ನಮ್ಮ ಮನೆಯಲ್ಲಿ ಕೂಡ ಅಳವಡಿಸ್ಕೊಂಡಿದ್ದೀವಿ. ಈ ಒಂದು ಯೋಜನೆ ನಾವೇನಕ್ಕೆ ಮಾಡಿದ್ದೀವಿ ಅಂದರೆ, ಈಗ ನೀರಿನ ಕೊರತೆ ಭಾಳ ಕಡೆ ಕಂಡುಬರ್ತಾ ಇದೆ. ನೀರು ನಮಗೆ ಬಹಳ ಇಂಪಾರ್ಟೆಂಟ್, ಅದಕ್ಕೋಸ್ಕರ ನಾವು ಮಳೆ ಮೂಲಕ ನಾವು ನೀರನ್ನ ಕನ್ಸರ್ವ್ ಮಾಡ್ಬೋದು ಅನ್ನೋ ರೀತಿಯಿಂದ ನಾವು ಈ ಯೋಜನೆಯನ್ನು ಕೈಗೊಂಡಿದ್ದೀವಿ. ಈ ಒಂದು ಯೋಜನೆ ಎಲ್ಲರೂ ಅವರ ಮನೆಗಳಲ್ಲಿ ಅಳವಡಿಸ್ಕೊಬೇಕು ಅಂತ. ಇದನ್ನ ಅಳವಡಿಸಿ ಎಷ್ಟು ದಿನ ಆಯ್ತು ಸ್ಕೂಲ್ಗೆ? 2 ತಿಂಗಳಾಯ್ತು. 2 ತಿಂಗಳು ಅಳವಡಿಸ್ಕೊಳ್ಳೋಕ್ಕಿಂತ ಮೊದಲು ಹೆಂಗಿತ್ತು ನೀರು? ನೀರಿನ ಪ್ರಮಾಣ ಒಂದು ಸ್ವಲ್ಪ ಕಮ್ಮಿ ಇತ್ತು, ಮತ್ತೆ ಹಾರ್ಡ್ನೆಸ್ ತುಂಬಾ ಇತ್ತು. ಒಂದು ಮಳೆಯಿಂದ ನಮ್ಮ ಹಾರ್ಡ್ನೆಸ್ ತುಂಬ ಕಮ್ಮಿ ಆಗಿದೆ. ಮೊದಲು 561 ppm ಇದ್ದಿದ್ದು ಈಗ 462 ppm ಆಗಿದೆ, ಬರೀ ಒಂದೇ ಒಂದು ಮಳೆಯಿಂದ. ಕುಡಿಯೋಕೆ ಇದು ಖುಷಿ ಅನಿಸ್ತದೆ, ಮೊದಲಿಗಿಂತ ರುಚಿಯಲ್ಲಿ ಬದಲಾವಣೆ ಆಗಿದೆ. ಹೌದು ಸರ್. ನೀವು ಹಾಸ್ಟೆಲ್ಲಲ್ಲಿ ಇರ್ತೀರಾ ಅಥವಾ ಊರಿಂದ ಬರ್ತೀರಾ ನೀವು? ಹಾಸ್ಟೆಲ್ಲಲ್ಲೇ ಇರ್ತೀರಿ. ಇದನ್ನು ಕುಡಿಯೋಕೆ ಅಷ್ಟೇ ಬಳಸ್ತೀರಾ ನೀರು? ಕುಡಿಯೋದಕ್ಕೆ, ಸ್ನಾನ ಮಾಡೋದಕ್ಕೆ. ಅಲ್ಲ, ಈ ನೀರು ಅದಕ್ಕೆ ಬಳಸ್ತೀರಾ? ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಖಾಜಾ ಮೊಯ್ದೀನ್. ನಾನು 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇವೆ. ನಾವು ನಮ್ಮ ಸೈನ್ಸ್ ಕಾನ್ಫರೆನ್ಸ್ ಪ್ರಾಜೆಕ್ಟ್ಗೋಸ್ಕರ ಹಲವಾರು ಕಡೆ ನಮ್ಮ ದಾವಣಗೆರೆ ಸುತ್ತಮುತ್ತಲ ಒಂದು ಹಳ್ಳಿಗಳಿಗೆ ಭೇಟಿ ನೀಡಿದ್ವಿ. ಸುಮಾರು 20ಕ್ಕಿಂತ ಹೆಚ್ಚು ಹಳ್ಳಿಗಳಿಗೆ ನಾವು ಭೇಟಿ ನೀಡಿ ಅಲ್ಲಿ ಇರ್ತಕ್ಕಂಥ ರೈತರಿಗೆ ನಾವು ಭೇಟಿ ನೀಡಿ ಕೆಲವೊಂದು ಮಾಹಿತಿಯನ್ನು ಒಟ್ಟುಗೂಡಿಸಿಕೊಂಡು. ಯಾವ ವಿಷಯದ ಬಗ್ಗೆ ಮಾಹಿತಿ ಸಂಗ್ರಹಿಸಿದ್ವಿ? ಬೋರ್ವೆಲ್ ರೀಚಾರ್ಜ್ ಅನ್ನೋ ಬಗ್ಗೆ, ಈ ಕೊಳವೆ ಬಾವಿ ಬಗ್ಗೆ ನಾವು ಮಾಹಿತಿಯನ್ನು ಸಂಗ್ರಹಿಸಿಕೊಂಡ್ವಿ. ಮತ್ತು ಯಾರ ಮಾರ್ಗದರ್ಶನದಲ್ಲಿ ಹೋದ್ರಿದು? ನಾವು ದೇವರಾಜ್ ರೆಡ್ಡಿ ಸರ್ ಅವ್ರ ಮಾರ್ಗದರ್ಶನದಲ್ಲಿ ಹೋದ್ವಿ. ಅವರು ಇದಲ್ಲದೆ ಭಾಳ ಒಳ್ಳೆಯ ರೈತರಿಗೆ ಒಂದು ಈ ಬೋರ್ವೆಲ್ ರೀಚಾರ್ಜನ್ನು ಮಾರ್ಗದರ್ಶಿಸಿ ಒಂದು ಒಳ್ಳೆ ನೀರಿನ ಪ್ರಮಾಣವನ್ನು ಹೆಚ್ಚಿಸಿದ್ದಾರೆ. ಇದನ್ನು ಮಾಡಿದರೆ ನೀರಿನ ಪ್ರಮಾಣ ಕೂಡ ಹೆಚ್ಚುತ್ತೆ. ಅಲ್ಲ, ಹಂಗಂತ ಹೇಳಿ ರೈತರು ಹೇಳಿದ್ ಗೊತ್ತಾಯ್ತ ನಿಮಗೆ? ರೈತರು ಹೇಳಿದಾಗ ಗೊತ್ತಾಯ್ತು. ಇದಕ್ಕಿಂತ ಮುಂಚೆ ನಾವು ದೇವರಾಜ್ ರೆಡ್ಡಿ ಸರ್ ಅವ್ರು ಭೇಟಿ ಮಾಡಿದಾಗ ಅವರು ಕೂಡ ಇದನ್ನ ಹೇಳಿದರು. ಆಮೇಲೆ ನಾವು ಹಲವಾರು ಕಡೆ ರೈತರನ್ನ ಮೀಟ್ ಮಾಡಿದಾಗ ನಮಗೆ ಗೊತ್ತಾಯ್ತು, ನೀರಿನ ಪ್ರಮಾಣ ಕೂಡ ಹೆಚ್ಚಿಗೆ ಆಗುತ್ತೆ ಮತ್ತು ಅದ್ರದ್ದು ಗಡಸು ನೀರು ಮೃದು ನೀರಾಗಿ ಕನ್ವರ್ಟ್ ಆಗುತ್ತೆ. ನನ್ನ ಹೆಸರು ಹೇಮಂತ್, ನಾನು 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ನಮ್ಮ ಪ್ರಾಜೆಕ್ಟ್ಗೆ ಮೊದಲನೇ ಆಗಿ ನಮಗೆ ಇನೋವೇಷನ್ ಆಫ್ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಫಾರ್ ಸಸ್ಟೈನಬಲ್ ಡೆವಲಪ್ಮೆಂಟ್ ಅಂತ ವಿಷಯ ಕೊಟ್ಟಿದ್ದರು. ಈ ವಿಷಯಕ್ಕೆ ನಾವು ಒಂದು ಸೂಕ್ತವಾದ ಒಂದು ಇನ್ನೋ ಟಾಪಿಕ್ನ ಚೂಸ್ ಮಾಡಬೇಕಾಗಿತ್ತು. ಅದಕ್ಕೋಸ್ಕರ ನಾವು ಚಿತ್ರದುರ್ಗದಲ್ಲಿ ದೇವರಾಜ್ ರೆಡ್ಡಿ ಸರನ್ನು ಭೇಟಿ ಮಾಡಿದ್ವಿ. ಅವರು ನಮಗೆ ಬೋರ್ವೆಲ್ ರೀಚಾರ್ಜ್ ಅನ್ನೋ ಟಾಪಿಕ್ ಕೊಟ್ಟಿದ್ದರು, ಅಂದರೆ ಕೊಳವೆ ನೀರಿನ ಮರುಪೂರಣ ಅಂತ ಅವರು ಟಾಪಿಕ್ ಕೊಟ್ಟರು. ಆ ಟಾಪಿಕ್ ಮುಖಾಂತರ ನಾವು ಭಾಳ ಕಡೆ ಸರ್ವೆಗೆ ಹೋಗಿದ್ವಿ. ಅಲ್ಲಿ ಒಂದು 25 ಜನ ರೈತರನ್ನ ಭೇಟಿ ಮಾಡಿದ್ವಿ. ಅವರು ಮೂಲಕ ನಾವು ಇದನ್ನು ನಮ್ಮ ಸ್ಕೂಲಲ್ಲೂ ಅಳವಡಿಸ್ಕೊಂಡಿದ್ವಿ. ಮೇಡಮ್ ಹೇಳಿ. ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪ್ರವೀಣ್, ನಾವು ಕೊಳವೆ ಬಾವಿ ಜಲ ಮರುಪೂರಣ ವಿಷಯನ ತಗೊಂಡ್ಮೇಲೆ ಭಾಳ ಕಡೆ ಸಮೀಕ್ಷೆ ಮಾಡಿ
ಅದರಿಂದ ಆಗೋ ಉಪಯೋಗಗಳನ್ನು ತಿಳ್ಕೊಂಡ್ವಿ. ಕೊಳವೆ ಬಾವಿಗೆ ಜಲ ಮರುಪೂರ್ಣ ಮಾಡೋದ್ರಿಂದ ಗಡಸು ನೀರು ಮೆದು ನೀರಾಗಿ ಪರಿವರ್ತನೆ ಆಗುತ್ತೆ, ನೀರಿನ ಮಟ್ಟ ಜಾಸ್ತಿ ಆಗುತ್ತೆ, ಮತ್ತು ಗಡಸು ನೀರಿನಿಂದ ಬರ್ತಕ್ಕಂಥ ರೋಗಗಳೆಲ್ಲ ನಿವಾರಣೆ ಆಗುತ್ತೆ, ಒಳ್ಳೆ ಇನ್ಕಮ್ ಜಾಸ್ತಿ ಆಗುತ್ತೆ. ಸರ್ ನಮಸ್ಕಾರ. ನಮಸ್ಕಾರ. ಕಿಸಾನ್ ವಾರ್ತೆ ಡಾಟ್ ಕಾಮ್ ತುಂಬ ಸ್ವಾಗತ. ಸರ್, ಏನು ತಮ್ಮ ಒಂದು ಎಜುಕೇಷನ್ ಸೊಸೈಟಿಯಲ್ಲಿ ಈ ಥರ ಒಂದು ನಿರ್ಧಾರ ತೊಗೊಂಡಿದ್ದೀರಲ್ಲ ಒಂದು ಹೊಸದಾಗಿ? ಈಗ ನೀವಾಗಲೇ ನೋಡಿದ್ದೀರಿ, ಇಲ್ಲಿ ನಮ್ಮ ವಸತಿ ನಿಲಯದಿಂದ ಬರ್ತಕ್ಕಂಥ ನೀರನ್ನು ಕೊಳವೆ ಮೂಲಕ ಈ ಒಂದು ಬೋರ್ವೆಲ್ಗೆ ರೀಚ್ ಆಗಿ ಮಾಡ್ತಕ್ಕಂಥ ಒಂದು ಸಿಸ್ಟಮ್ ನೀವಾಗಲೇ ನೋಡ್ತೀರಿ. ಇಲ್ಲಿ ಸುಮಾರು ಬಂದಂಥ ಮಳೆ ಎಲ್ಲ ನೀರನ್ನು ಇಲ್ಲಿ ಬರುತ್ತೆ. ಸೊ ಈ ನೀರನ್ನ ನಾವು ಹಿಡಿದಿರ್ಬೇಕಂತೇಳಿ ಒಂದು ಚಿಕ್ಕದಾದಂಥ ಪ್ರಾಜೆಕ್ಟ್ ನಾವೇ ತಯಾರು ಮಾಡ್ಕೊಂಡ್ವಿ. ಅಲ್ಲ, ಈ ಥರ ವಿಚಾರ ಹೆಂಗೆ ಬಂತು ತಮಗೆ? ಈಗಾಗಲೇ ನಿಮ್ಗೆ ಗೊತ್ತಿದೆ, ಎಲ್ಲ ಕಡೆ ನೀರಿನ ಸಮಸ್ಯೆ ನಾವು ಈಗಾಗಲೇ ನೋಡ್ತಾ ಇದ್ವಿ. ಮೊಟ್ಟ ಮೊದಲಾಗಿ ನನಗನ್ಸಿದ್ದು ಮಕ್ಕಳಿಗೆ ನೀರಿನ ಬಗ್ಗೆ ಒಂದಷ್ಟು ಮಾಹಿತಿನ ಕೊಡೋತಕ್ಕಂಥ ಒಂದಷ್ಟು ಕೆಲಸಗಳು ನಮ್ಮ ಶಾಲೆಯಲ್ಲಿ ಆಗ್ಬೇಕನ್ನೋದು ನಮ್ಮ ಆಸೆ ಇತ್ತು. ಆ ನಿಟ್ಟಿನಲ್ಲಿ ಈ ಒಂದು ಪ್ರಾಜೆಕ್ಟ್ ತೊಗೊಂಡ್ವಿ. ನೀರು ಎಷ್ಟು ಅಮೂಲ್ಯವಾದಂಥದ್ದು, ಆಮೇಲೆ ಅದನ್ನು ಬಿದ್ದಂಥ ಮಳೆ ನೀರನ್ನು ನಾವು ಸರಿಯಾಗಿ ಹಿಡಿದಿರ್ತಿದ್ರೆ ಆ ನೀರು ಹರಿದು ಹೋಗುತ್ತೆ, ಮತ್ತು ಮುಂದೆ ಸಮುದ್ರ ಸೇರಿಕೊಳ್ಳುತ್ತೆ. ಸೊ ಹಾಗಾಗಿ ಇಲ್ಲೊಂದು ಮಕ್ಕಳಿಗೆ ಒಂದು ಡೆಮೋ ಪೀಸ್ ಆಗಿ ಆಗಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಈ ಒಂದು ಪ್ರಾಜೆಕ್ಟನ್ನು ತೊಗೊಂಡು ಮಾಡಿದ್ವಿ. ಫಸ್ಟು ಮಕ್ಕಳಿಗೆ ಇದ್ರ ಬಗ್ಗೆ ಅರಿವು ಮೂಡಬೇಕಾಗಿತ್ತು. ಎರಡನೇ, ಮತ್ತು ನಿಮ್ಮ ನೀರಿನ ಇದನ್ನು ಪ್ರಮಾಣ ಇದಾಗಬೇಕಾಗಿತ್ತು. ಸರ್, ನಾವು ಪ್ರತಿ ದಿವಸ ಸುಮಾರು 40,000 ಲೀಟ್ರ್ ನೀರನ್ನ ನಾವು ಬಳಸ್ತೀವಿ. ಬೋರ್ವೆಲ್ನಿಂದ ನೀರನ್ನ ನಾವು ಹೊರಗಡೆ ತೆಗಿತಾ ಇದ್ವಿ. ಆದರೆ ಬಟ್ ಎಷ್ಟು ನೀರನ್ನು ನಾವು ಅದು ತುಂಬಿಸ್ತಾ ಇದ್ದೀವಿ ಅಂತ ನನಗೆ ನಾವೇ ಒಂದು ಸರಿ ಪ್ರಶ್ನೆ ಹಾಕೊಂಡಾಗ ನನಗೆ ಒಂದು ಅನಿಸ್ತು, ಇಲ್ಲ ನಿಜವಾಗ್ಲೂ ನಾವು ಇದೊಂದು ಮತ್ತೆ ಬೋರ್ವೆಲ್ ರೀಚಾರ್ಜ್ ಮಾಡಿದರೆ ನಾವು ತೆಗೆದಂಥ ನೀರಿಗೆ ಮರುಪೂರ್ಣ ಆದರೆ ಇಡೀ ವರ್ಷ ನಮಗೆ ನೀರು ಸಿಗುತ್ತೆ ಅಂತೇಳಿ. ಅದರ ಜೊತೆಗೆ ಅದ್ರ ಕ್ವಾಲಿಟಿ ಆಫ್ ವಾಟರ್, ಅದರ ಗುಣಮಟ್ಟನೂ ಕೂಡ ಚೆನ್ನಾಗತ್ತಂತ. ಮೊದಲು ಸುಮಾರು 512 PPM ಅಷ್ಟು TDS ಅಂತ ಹೇಳ್ತಿವಲ್ಲ ಅದಿತ್ತು, ಈಗ ಸುಮಾರು ಒಂದು 462 ಬಂದಿದೆ. ಒಂದು ಮಳೆಯಿಂದ ಅಷ್ಟು ಪ್ರಮಾಣ ಕಡಿಮೆ ಆಗಿದೆ. ಸೊ ಇದು ತೋರಿಸುತ್ತೆ, ನಾವು ಇದು ಇಡೀ ವರ್ಷ ಮಾಡಿದರೆ ಯಾವುದೇ ಆರು ವಾಟರ್ ಪ್ಲಾಂಟು ಕೂಡ ನಮಗೆ ಬೇಕಾಗಿಲ್ಲ, ಇದೇ ಒಂದು 6 ವಾಟರ್ ಪ್ಲಾಂಟ್ ಆಗುತ್ತೆ. ಇರೋ ಹಾಗೆ ನಾವು ಈ ಪ್ರಾಜೆಕ್ಟನ್ನು ನಾವು ಕೈಗೆತ್ತಿಕೊಂಡಾಗ ನನಗನ್ನಿಸ್ತು ಇದು ಹೌದು, ಇದು ನಾವಿಲ್ಲಿ ಈ ಮರುಪೂರ್ಣ ಮಾಡೋ ನಿರ್ಧಾರ ತೊಗೊಂಡಾಗ ಇದನ್ನ ಹೇಗೆ ಮಾಡಬೇಕು ಅಂತ ವಿಚಾರ ಬಂದಾಗ ನಮಗೆ ಮೊದಲಿಗೆ ಒಳ್ಳೆಯದ್ದು ದೇವರಾಜ್ ರೆಡ್ಡಿ ಅವರ ಹೆಸರು. ಯಾಕಂದರೆ ದೇವರಾಜ್ ಸಾಕಷ್ಟು ಕೆಲಸ ಮಾಡಿದ್ದು ನಾವು ಪೇಪರಲ್ಲಿ ಮತ್ತು ಟಿ ವಿಗಳಲ್ಲಿ ನೋಡಿದ್ವಿ. ಹಾಗಾಗಿ ಮತ್ತು ಅವ್ರನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ವಿ. ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಅವರು ಭಾಳ ತುಂಬ ಸಂತೋಷದಿಂದ ಬಂದು ಎಲ್ಲ ವಿಚಾರಗಳನ್ನು ಹೇಳಿದರು, ಹೇಗೆ ಮಾಡಬೇಕು ಅನ್ನೋದನ್ನ ಒಂದು ನಮಗೆ ಟೆಕ್ನಿಕಲ್ ಸಪೋರ್ಟ್ ಕೂಡ ಕೊಟ್ಟರು. ಇವತ್ತೇನು ಇವತ್ತು ಈ ಪೈಪ್ ಲೈನ್ ಹಾಕೊಂಡು ಬಂದಿದ್ದಲ್ಲ, ಇದೆಲ್ಲ ವಿಚಾರಗಳು ಅವ್ರು ಹೇಳಿದ್ದೇನೆ. ನಾವು ಮಾಡಿದ್ದಷ್ಟು ಬಿಟ್ಟರೆ ಉಳಿದಂಥ ಎಲ್ಲ ತಾಂತ್ರಿಕ ಸಲಹೆಗಳನ್ನು ಅವರಿಂದಲೇ ನಾವು ಪಡೆದು ಇವತ್ತು ಇದನ್ನು ಇಲ್ಲಿ ಮರುಪೂರ್ಣ ಒಂದು ಸಿಸ್ಟಮನ್ನು ಡೆವಲಪ್ ಮಾಡಿದ್ವಿ. ಸರ್, ಇದನ್ನು ಮಾಡಿದ್ರೆ ಏನು ಬದಲಾವಣೆ ಕಾಣ್ತು ತಮ್ಮಲ್ಲಿ? ಒಂದು ಬದಲಾವಣೆ ನನಗನ್ಸಿದ್ದು, ಈಗ ನೋಡಿ ಇವತ್ತು ನಾವು ಬರೀ ಒಂದು ವಸತಿ ಶಾಲೆಯಲ್ಲಿ ಈ ನೀರನ್ನು ವಸತಿ ತಾರಸಿಂದ ನೀರನ್ನು ನಾವು ಕಲೆಕ್ಟ್ ಮಾಡಿ ಇಲ್ಲಿ ಸೇರಿಸೋದು ಆಯಿತು. ಆದ ತಕ್ಷಣ ನಮಗೆ ಏನನ್ನಿಸ್ತು ಅಂದರೆ ಬೇರೆ ಕಡೆ ನೀರು ಹರಿದೋದೆಲ್ಲ ನಿಮಗೆ ಕಾಣೋಕೆ ಶುರುವಾಯ್ತು. ಈಗ ಎಷ್ಟೊಂದು ಪೋಲಾಗ್ತಿದ್ದಿಲ್ಲ ಅಂತ, ಈಗ ಅಲ್ಲೂ ಏನೋ ಮಾಡಬೇಕನ್ನೋದನ್ನು ನನಗೆ ಅನಿಸ್ತಾ ಇದೆ. ಈ ಒಂದು ಸಿಸ್ಟಮನ್ನು ಎಲ್ಲ ಕಡೆ ತರಬೇಕನ್ನೋದೇ ನಮ್ಮ ಅನಿಸಿಕೆ. ಹಾಗಾಗಿ ಇಲ್ಲಿ ನಮ್ಮ ಶಾಲೆಯಲ್ಲಿ ಬಿದ್ದಂಥ ಒಂದನಿ ನೀರು ಕೂಡ ಹೊರಗಡೆ ಹೋಗಬಾರ್ದು, ಇದು ಹೇಗಾರು ಮಾಡಿ ಇದನ್ನು ಸಂಗ್ರಹಿಸಬೇಕು, ಹಿಡಿದಿಡಬೇಕು ಅಂತಕ್ಕಂಥದ್ದು ಬದಲಾವಣೆ ನನಗೆ ಮುಖ್ಯವಾಗಿ ಕಾಣ್ತಿದೆ.